ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಗೀತಾ ಸಂಸಾರ ಸಂತೆ. ಒಂದೇ ಸಮನೆ ಮೇಲಿಂದ ಮೇಲೆ ಕೆಮ್ಮು ಬರ್ತಾನೆ ಇರುತ್ತೆ. ಅದನ್ನು ತಕ್ಷಣ ಕಡಿಮೆ ಮಾಡುವಂಥ ಮನೆಮದ್ದನ್ನು ಇವತ್ತು ಹೇಳ್ತೀನಿ. ಇದನ್ನು ನೀವು ಮಾಡಬೇಕು ಅಂದರೆ ಏನು ಕುದಿಸ್ಬೇಕಾಗಿಲ್ಲ, ಬೇಯಿಸಬೇಕಾಗಿಲ್ಲ, ಕುಟ್ಟಬೇಕಾಗಿಲ್ಲ, ಏನಿಲ್ಲ. ಈಸಿಯಾಗಿದೆ, ಸಿಂಪಲ್ ಆಗಿ ಈ ಮನೆಮದ್ದನ್ನು ನೀವು ಮಾಡ್ಕೋಬೋದು. ಕೆಮ್ಮು ಬರಲಿಕ್ಕೆ ಯಾವ ಟೈಮ್ ಆದರೂ ಆಗ್ಬೋದು. ಅದರಲ್ಲೂ ಈ ಚಳಿಗಾಲದಲ್ಲಿ ರಾತ್ರಿ ಕೆಮ್ಮು ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಬೆಳಗಾಗೋವರೆಗೂ ಕೆಮ್ಮು ಮೇಲಿಂದ ಮೇಲೆ ಬರ್ತಾನೆ ಇರುತ್ತೆ. ಕಡಿಮೆ ಆಗೋ ಲಕ್ಷಣನೇ ಕಾಣೋದಿಲ್ಲ. ಇಂಥ ಕೆಮ್ಮಿಗೆ ಏನು ಮಾಡಬೇಕು, ಇದನ್ನು ಹೇಗೆ ತಕ್ಷಣ ಕಡಿಮೆ ಮಾಡಬೇಕು, ಇದರಿಂದ ನಾವು ಬೇಗ ರಿಲ್ಯಾಕ್ಸ್ ಆಗೋದು ಹೇಗೆ ಅನ್ನುವಂಥ ಮನೆಮದ್ದನ್ನು ನಿಮಗೆ ನಾನು ಇವತ್ತು ಹೇಳ್ಕೊಡ್ತೀನಿ. ಕೆಮ್ಮಿಗಂತೂ ಹೇಳಿ ಮಾಡಿಸಿದಂಥ ಮನೆಮದ್ದಾಗಿದೆ. ನೀವು ಒಂದ್ಸಲ ಇದನ್ನು ತೆಗೆದುಕೊಂಡ್ರೆ ಅಷ್ಟು ಆರಾಮ ನಿಮ್ಗೆ ಸಿಗತ್ತೆ. ಹಗಲು ಹೊತ್ತಿನಲ್ಲಿ ನಿಮ್ಗೆ ಕೆಮ್ಮು ಬರ್ತಾ ಇರಲಿ, ಅದರಲ್ಲೂ ರಾತ್ರಿಯಲ್ಲಿ ಕೆಮ್ಮು ಬಂದ್ರಂತೂ ಏನು ಮಾಡಬೇಕು ಗೊತ್ತಾಗಲ್ಲ. ಇಮಿಡಿಯೇಟ್ ಆಗಿ ನಾವು ಇದನ್ನು ಮಾಡಿಕೊಂಡ್ರೆ ಫಾಸ್ಟ್ ಆಗಿ ನಾವು ಕೆಮ್ಮಿನಿಂದ ರಿಲ್ಯಾಕ್ಸ್ ಆಗ್ಬೋದು. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ಗೊತ್ತಿರುವಂತಹ ಮನೆಮದ್ದೇ ಆಗಿದೆ. ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರು ಸಹಿತ ಇದನ್ನ ಉಪಯೋಗಿಸಬಹುದು. ತುಂಬಾನೇ ಸಿಂಪಲ್. ಕೆಮ್ಮೊಂದೇ ಅಲ್ಲ, ಥಂಡಿ, ಶೀತ, ಗಂಟಲಲ್ಲಿ ಕಿರಿಕಿರಿ ಆಗ್ತಿದ್ರೆ, ಅದರಲ್ಲೂ ಒಂದೊಂದ್ಸಲ ಕಿವಿಲಿ ಗುಳುಗುಳು ಆಗ್ತಿದ್ರೆ, ಲೈಟ್ ಆಗಿ ಗಂಟಲಲ್ಲಿ ಇನ್ಫೆಕ್ಷನ್ ಆಗಿದ್ರು ಸಹಿತ ಅದನ್ನ ಕಡಿಮೆ ಮಾಡುತ್ತೆ ಈ ಮನೆಮದ್ದು. ಕೆಮ್ಮು ನಿಮ್ಗೆ ಎಷ್ಟೇ ಹಳೆಯದಾಗಿರ್ಲಿ ಇಲ್ಲ ಎಷ್ಟೋ ವರ್ಷದಿಂದ ಇದ್ರೂ ಸಹಿತ ಅದನ್ನ ಬುಡದಿಂದಲೇ ತೆಗೆದು ಹಾಕತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಕಾರಣ ಇಷ್ಟೇ, ನಾವಿಲ್ಲಿ ಉಪಯೋಗಿಸುವಂಥ ವಸ್ತು ಅರಿಶಿನ ಪುಡಿ, ಅಂದರೆ ಹಳದಿ. ಅರಿಶಿನ ಪುಡಿ ತುಂಬಾನೇ ಒಳ್ಳೆಯದು. ಕೆಮ್ಮಿಗೆ ಕಾರಣವಾದಂಥ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವಂಥ, ನಾಶ ಮಾಡುವಂಥ ಗುಣ ಈ ಅರಿಶಿನ ಪುಡಿಗಿದೆ. ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಪ್ರಾಪರ್ಟೀಸ್ ಇದೆ. ಅಂದರೆ ಅಂಥ ಗುಣ ಈ ಅರಿಶಿನ ಪುಡಿಯಲ್ಲಿದೆ. ಹಾಗಿದ್ಮೇಲೆ ನಾವು ಅರಿಶಿನ ಪುಡಿನ ಪ್ಯೂರ್ ಆದಂಥ ಅರಿಶಿನ ಪುಡಿನೇ ತಗೋಬೇಕು. ನಾವು ಸ್ವಲ್ಪ ಅರಿಶಿನ ಪುಡಿಯಲ್ಲಿ ಯಾವ್ದಾದ್ರು ಮಿಕ್ಸ್ ಆಯಿತು ಅಂದರೆ ಚೆನ್ನಾಗಿ ಕೆಲಸ ಮಾಡೋದಿಲ್ಲ. ಅದರಿಂದ ನಾವು ಈ ಟೈಮಲ್ಲಿ ಈಸಿಯಾಗಿ ಮನೇಲೇ ಅರಿಶಿನ ಕೊಂಬನ್ನು ತಂದುಬಿಟ್ಟು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಈ ಥರ ನೋಡಿ ಫಿಲ್ಟ್ರಲ್ಲಿ ಈ ಥರ ನೀವು ಸಾಣಿಸ್ಕೊಂಡ್ಬಿಟ್ರೆ ಒಳ್ಳೆ ಪ್ಯೂರ್ ಆದಂಥ ಅರಿಶಿನ ಪುಡಿ ಸಿಗುತ್ತೆ. ತುಂಬ ಜನಕ್ಕೆ ಗೊತ್ತಿಲ್ಲ ಮನೇಲೆ ಅರಿಶಿನ ಪುಡಿ ಮಾಡ್ಕೋಬೋದು ಅಂತೇಳಿ. ಮಿಕ್ಸಿ ಬ್ಲೇಡ್ ಕಟ್ಟಾಗುತ್ತೆ. ಇಡೀ ಕೊಂಬು ಅರಿಶಿನ ಕೊಂಬನ್ನು ಹೇಗೆ ಹಾಕೋದು ಅಂತ, ಬೇರನ್ನು ಇಡೀ ಬೇರು ಹಾಕೋಕ್ಕೆ ಇಷ್ಟಪಡೋಲ್ಲ. ಅದನ್ನೇನಿಲ್ಲ, ಬೇರು ತಂದುಬಿಟ್ಟು ಚೆನ್ನಾಗಿ ಕುಟ್ಟಿ ಸ್ವಲ್ಪ ತರಿಯಾಗಿ ಮಿಕ್ಸಿಲಿ ಹಾಕ್ಬಿಟ್ರೆ ಚೆನ್ನಾಗಿ ಪೌಡ್ರ್ ಆಗುತ್ತೆ ಫ್ರೆಂಡ್ಸ್. ಮಾರ್ಕೆಟಲ್ಲಿ ತುಂಬಾ ಕೆಮಿಕಲ್ ಮಿಕ್ಸ್ ಹಾಕಿ ಇಲ್ಲ ಪ್ಯೂರ್ ಆದಂಥ ಹಳೆ ಅರಿಶಿನ ಪುಡಿ ಎಲ್ಲ ಇರುತ್ತೆ, ಅದನ್ನೆಲ್ಲ ಯೂಸ್ ಮಾಡಿದರೆ ನಮಗೆ ಒಳ್ಳೆ ರಿಸಲ್ಟ್ ಸಿಗೋದೇ ಇಲ್ಲ, ಕಾಯಿಲೆ ವಾಸಿ ಆಗೋದಿಲ್ಲ. ಅದಕ್ಕೋಸ್ಕರ ಮನೇಲೇ ಪ್ಯೂರ್ ಆದಂಥ ಅರಿಶಿನ ಪುಡಿ ಮಾಡ್ಕೊಳ್ಳಿ. ಮಕ್ಕಳಿಗೂ ತುಂಬ ಒಳ್ಳೆಯದು ಇದರಿಂದ. ಫ್ರೆಂಡ್ಸ್, ಇವಾಗ ನಾವು ಅರಿಶಿನ ಪುಡಿಯನ್ನು ತಗೊಂಡಾಗಿದೆ. ಇವಾಗ ಜೇನುತುಪ್ಪವನ್ನು ತಗೋಬೇಕು. ಜೇನುತುಪ್ಪ ಅಂತೂ ಕೆಮ್ಮಿಗೆ ತುಂಬಾ ಒಳ್ಳೆಯದು. ಕೆಮ್ಮು ಜಾಸ್ತಿಯಾಗಿ ಗಂಟಲಲ್ಲಿ ಸೀಳು ಬಂದಿದ್ರೆ ಅದನ್ನು ಹೀಲ್ ಮಾಡುವಂಥ ಗುಣ ಈ ಜೇನುತುಪ್ಪಕ್ಕಿದೆ. ಜೊತೆಗೆ ಈ ಜೇನುತುಪ್ಪ ಗಂಟಲ ಪಕ್ಕದಲ್ಲಿರುವ ಭಾಗವನ್ನು ಹೈಡ್ರೇಟ್ ಮಾಡುತ್ತೆ. ಮತ್ತು ಗಂಟಲಲ್ಲಿ ಯಾವುದೇ ಬ್ಯಾಕ್ಟೀರಿಯಾಗಳಿದ್ರು, ಇನ್ಫೆಕ್ಷನ್ ಥರ ಆಗಿದ್ರು ಅದನ್ನು ಕಡಿಮೆ ಮಾಡುತ್ತೆ. ಇವಾಗ ನಾವು ಇವೆರಡು ಪದಾರ್ಥವನ್ನು ಇಟ್ಕೊಂಡು ಮನೆಮದ್ದು ಮಾಡಬೇಕು. ತುಂಬಾ ಸಿಂಪಲ್, ನೋಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಅರಿಶಿನ ಪುಡಿಯನ್ನು ಟೀ ಸ್ಪೂನಲ್ಲಿ ಅರ್ಧ ಟೀ ಸ್ಪೂನ್ ಅಷ್ಟೇ ತಗೊಂಡಿದ್ದೀನಿ. ನೋಡಿ ಇಲ್ಲಿ ನೋಡಿ, ಅಷ್ಟಾದರೆ ಸಾಕು. ಇದು ಒಂದು ದಿವಸಕ್ಕಾಗಷ್ಟು ನಾನಿಲ್ಲಿ ತೊಗೊಳ್ತಾ ಇದ್ದೀನಿ. ನೀವು ಬೇಕಾದರೆ ಎಕ್ಸ್ಟ್ರಾ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಬೇಕಾದರೆ ನಾಳೆಗೆ ಬೇಕು ಅಂದರೆ ಮಾಡಿ ಇಟ್ಕೊಳ್ಬೋದು. ಪ್ರಾಬ್ಲಮ್ ಏನಿಲ್ಲ, ಹಾಳಾಗೋದಿಲ್ಲ. ಇವಾಗ ಇದಕ್ಕೆ ನಾವು ಸ್ವಲ್ಪ ಜೇನುತುಪ್ಪವನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹಾಕ್ಕೋಬಾರ್ದು. ತುಂಬ ಜಾಸ್ತಿ ಆದ್ರೂ ಅದೊಂಥರ ಜಾಸ್ತಿ ನೀರಾದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಸ್ವಲ್ಪ ಹಾಕ್ಕೊಳ್ಳಿ ಅಂದಾಜಿಗೆ. ಈ ಮನೆಮದ್ದು ಬರೀ ಕೆಮ್ಮಿಗೊಂದೇ ಇಲ್ಲ, ಗಂಟ್ಲಲ್ಲಿ ಇಚ್ಚಿಂಗ್ ಆಗ್ತಾ ಇದ್ರೆ, ಶೀತ ಆಗಿದ್ರೆ, ಕಿವಿ ತುರ್ಕಿ ಬರ್ತಾ ಇದ್ರು ಸಹಿತ ಬೇಗ ಕಡಿಮೆ ಆಗತ್ತೆ. ಇವಾಗ ನೋಡಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಈ ಥರ ಮಿಕ್ಸ್ ಮಾಡ್ಕೋಬೇಕು ನೀವು. ಇವಾಗ ಗೊತ್ತಾಗ್ತಾ ಇದೆ ನೋಡಿ, ಸಾಕಾಗ್ತಾ ಇಲ್ಲ ಜೇನುತುಪ್ಪ ಅಲ್ವಾ. ಮತ್ತೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಮಿಕ್ಸ್ ಮಾಡ್ತಾ ಮಾಡ್ತಾ ಗೊತ್ತಾಗತ್ತೆ ನಿಮಗೆ ಯಾವ ಕನ್ಸಿಸ್ಟೆನ್ಸಿಲಿದೆ ಅಂತೇಳಿ. ನೋಡಿ ಇವಾಗ ಕರೆಕ್ಟ್ ಆಯಿತು. ನೋಡಿ ಈ ಥರ ನಿಮಗೆ ಬರಬೇಕು ನೋಡಿ. ಇವಾಗ ನಾವು ಜೇನುತುಪ್ಪವನ್ನು ಅರಿಶಿನ ಪುಡಿಗೆ ಹಾಕಿ ಈ ಥರ ನಾವು ಮಿಕ್ಸ್ ಮಾಡಿದ್ದೀವಿ ನೋಡಿ. ಇದನ್ನು ಹೇಗೆ ತೊಗೊಳ್ಬೇಕು ಅಂತ ಅಂದರೆ ನಿಮಗೆ ಅಳತೆಯನ್ನು ತೋರಿಸ್ತೀನಿ. ಇವಾಗ ಟೀ ಸ್ಪೂನ್ ನೋಡಿ ಎಷ್ಟು ದೊಡ್ಡದಿದೆಯಲ್ಲ, ಈ ಕಡೆ ಇರೋದು ಅದಕ್ಕಿಂತ ಚಿಕ್ಕ ಚಮಚ. ನೀವು ಟೀ ಸ್ಪೂನ್ ಆದರೆ 1/4 ಟೀ ಸ್ಪೂನ್ ಅಂದರೆ ಕಾಲು ಭಾಗದಷ್ಟೇ ತಗೋಬೇಕು. ಈಗ ನಾನು ಚಿಕ್ಕ ಟೀ ಸ್ಪೂನಲ್ಲಿ ನೋಡಿ ಅರ್ಧ ಭಾಗದಷ್ಟು ತೊಗೊಳ್ತಾ ಇದ್ದೀನಲ್ವಾ. ನೋಡಿ ಇಷ್ಟಾದರೆ ಸಾಕು. ಇದನ್ನು ಹೇಗೆ ತೊಗೊಳ್ಬೇಕು ಅಂತಂದರೆ, ನೀವು ಒಂದೇ ಸಲ ತೊಗೊಂಡ್ಬಿಟ್ಟು ನುಂಗೋದಿಲ್ಲ. ಇದನ್ನು ನಿಧಾನವಾಗಿ ಚಾಟ್ ಮಾಡಬೇಕಂದ್ರೆ, ಚಾಕ್ಲೇಟ್ ನಾವು ಹೇಗೆ ನಿಧಾನವಾಗಿ ಗಂಟ್ಲಲ್ಲಿ ಇಳಿಯುತ್ತೋ
ಯಾವುದಾದ್ರು ಪೆಪ್ಪರ್ಮೆಂಟು ಅದೇ ರೀತಿ ಸ್ವಲ್ಪ ನಾವು ತಿನ್ನಬೇಕು. ಚೂರು ನಿಧಾನವಾಗಿ 1 ನಿಮಿಷ 2 ನಿಮಿಷ ಟೈಮ್ ತೊಗೊಂಡು ನಿಧಾನವಾಗಿ ನೀವು ತಿಂದರೆ ಗಂಟ್ಲಲ್ಲೆಲ್ಲ ಅದು ಸ್ಪ್ರೆಡ್ ಆಗಬೇಕು. ಆವಾಗ ನಿಮಗೆ ಕೆಮ್ಮು ಬೇಗ ಕಡಿಮೆ ಆಗುತ್ತೆ. ಆ ರೀತಿ ನೀವು ತಿನ್ನಬೇಕು. ಓಕೆನಾ? ನೆಕ್ಸ್ಟ್ ಏನು ಮಾಡಬೇಕು, ಇದನ್ನು ನಾವು ನಿಧಾನವಾಗಿ ತಿಂದಾದಮೇಲೆ ಒಂದು ಅರ್ಧ ಗಂಟೆ ಏನೂ ತಿನ್ನಬಾರ್ದು, ನೀರು ಕುಡಿಬಾರ್ದು, ಏನೂ ಕುಡಿಬಾರ್ದು. ಇದು ಗಂಟ್ಲಲ್ಲಿ ಹಾಗೆ ಇರಬೇಕು. ಅಲ್ಲಿ ಕೆಲಸ ಮಾಡಬೇಕಲ್ಲ, ಅದಕ್ಕೋಸ್ಕರ ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಜೇನುತುಪ್ಪ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ಚಿಕ್ಕ ಮಕ್ಕಳಿಗಾದರೆ ನಿಮಗೆ ಗೊತ್ತಿರುತ್ತೆ, ಒಂದು ಅಂದಾಜು ಈ ಚಿಕ್ಕ ಸ್ಪೂನಲ್ಲಿ 1/4 ಭಾಗದಷ್ಟು ಕೊಡಿ, ಸಾಕಾಗತ್ತೆ. ಇದ್ರ ಜೊತೆಗೆ ಇನ್ನೊಂದು ವಿಧಾನವನ್ನು ಹೇಳ್ತೀನಿ. ಮೆಣಸಿನಕಾಳಂತೂ ಎಲ್ಲರ ಮನೇಲೂ ಇದೆ. ಇದಕ್ಕೇನು ಮಿಕ್ಸ್ ಮಾಡೋದು ಬೇಡ, ಏನು ಬೇಡ. 1-2 ಮೆಣಸಿನಕಾಳನ್ನು ತೊಗೊಳ್ಳಿ. ಇದನ್ನು ಚೆನ್ನಾಗಿ ಅಗೆದ್ಬಿಟ್ಟು ನಿಧಾನವಾಗಿ ನುಂಗಿದ್ರೆ ಆಯಿತು. 2 ಮೆಣಸಿನಕಾಳು ಸಾಕು ನೋಡಿ. ಕೆಮ್ಮಂತೂ ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಬಿಟ್ಟು 2 ಮೆಣಸಿನಕಾಳನ್ನು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಜಗಿರಿ. ಆಮೇಲೆ ಮಧ್ಯಾಹ್ನ ಊಟ ಆದಮೇಲೆ ಇದೇ ಮೆಥಡನ್ನು ಮಾಡಿ. ರಾತ್ರಿ ಮಲಗುವುದಕ್ಕಿಂತ ಮೊದಲು ಇದೇ ಮೆಥಡನ್ನು ಮಾಡಿ. ಒಂದು ವೇಳೆ ನಿಮಗೆ ಸಡನ್ ಅಂತ ಕೆಮ್ಮು ಬಂದರೂ ಸಹಿತ 2 ಮೆಣಸಿನಕಾಳು ಇಲ್ಲ 1 ಮೆಣಸಿನಕಾಳನ್ನಾದ್ರೂ ಅಟ್ಲೀಸ್ಟ್ ಹಾಕ್ಕೊಂಡು ಸ್ವಲ್ಪ ನೀವು ಅಗೆದು ಅದರ ರಸವನ್ನು ನುಂಗಿದರೆ ಕೆಮ್ಮು ಬೇಗ ಕಡಿಮೆ ಆಗುತ್ತೆ. ಇವಾಗಂತೂ ವಿಂಟರ್ ಸೀಸನ್, ರಾತ್ರಿ ಮಲಗಿದಾಗ ಯಾವಾಗ ಕೆಮ್ಮು ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ರಾತ್ರಿ ಮಲಗ್ತಿರಲ್ಲ ನೀವು ಆ ಜಾಗದಲ್ಲಿ, ಅಂದರೆ ದಿಂಬಿನ ಕೆಳಗೆ ಸ್ವಲ್ಪ ಮೆಣಸಿನಕಾಳನ್ನು, ಒಂದು 10-15 ಮೆಣಸಿನಕಾಳನ್ನು ಒಂದು ಪೇಪರಲ್ಲಿ ಕಟ್ಟಿಟ್ಕೊಳ್ಳಿ, ಇಲ್ಲ ಚಿಕ್ಕ ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ನಿಮಗೆ ಕೆಮ್ಮು ಬಂತು, ಇಲ್ಲ ಗಂಟ್ಲು ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ ಅಂತ ಟೈಮಲ್ಲಿ 2 ಮೆಣಸಿನಕಾಳನ್ನು ತೆಗೆದು ನೀವು ಅಗೆದು ನಿಧಾನವಾಗಿ ತಿನ್ನಿ. ಗಂಟ್ಲಿಗೆಲ್ಲ ಅದು ಚೆನ್ನಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ತಕ್ಷಣ ನಿಮಗೆ ಗಂಟಲಲ್ಲಿ ಕಿರಿಕಿರಿ ಆಗ್ತಿದ್ರೆ, ವಿಪರೀತ ಕೆಮ್ಮು ಬಂದರೂ ಕಡಿಮೆ ಆಗುತ್ತೆ. ಈ ವಿಧಾನ ತುಂಬಾ ಒಳ್ಳೆಯದು, ತುಂಬಾ ಸಿಂಪಲ್. ಕೆಮ್ಮು ಕಡಿಮೆ ಆಗುತ್ತೆ, ಶೀತ ಕಡಿಮೆ ಆಗುತ್ತೆ, ಅಲರ್ಜಿ ಆಗಿದ್ರೂ ಅದು ಕಡಿಮೆ ಆಗುತ್ತೆ. ಡೈಜೆಷನಿಗೆ ಸಹಿತ ಈ ಮೆಣಸಿನಕಾಳು ತುಂಬಾ ಒಳ್ಳೆಯದು.